पाइनएप्पल फ्राइड राइस पाइनएप्पल फ्राइड राइस अंदा थाईलैंड फुड ना थाईलैंड ट्रिप के हादली ना थ्री डेस सो थ्री डेस ना थ्री डेस पाइनएप्पल फ्राइड राइस तुम्बाने चेन्नागिरुत्ते थाईलैंड वेजिटेरियन साकष्टु ऑप्शन्स एक्चुअली पाइनएप्पल फ्राइड राइस नॉन वेज हाकि बट ना वेजिटेरियन कहते ಏನು ಹಾಕಲಾರದೆ ಪ್ಯೂರ್ ವೆಜ್ ಆಗಿನೇ ಮಾಡಿ ಕೊಡ್ತಾರೆ ಹಾಗೆ ಅಲ್ಲಿ ಸಾಕಷ್ಟು ಬೇರೆ ಬೇರೆ ಆಪ್ಷನ್ಸ್ ಇದಾವೆ ಪ್ಯಾನ್ ಕೇಕ್ ಆಮೇಲೆ ಸ್ಟಿಕ್ಕಿ ರೈಸ್ ಮ್ಯಾಂಗೋ ಅದೆಲ್ಲನೂ ಅಲ್ಲಿ ಸಿಗುತ್ತೆ ಆಪ್ಷನ್ಸ್ ಇದಾವೆ ಇವಾಗ ನಾನು ನೀವು ಥೈಲ್ಯಾಂಡ್ಗೆ ಹೋದಾಗ ಟ್ರೈ ಮಾಡಿ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ ಇನ್ನೂ ಒಂದು ವರ್ಷ ಯಾರು ಎಲ್ಲೂ ಹೋಗಲ್ಲ ಅಂತ ನನಗೆ ಗೊತ್ತು ಬಟ್ ನೀವು ಮುಂದೆ ಹೋದಾಗ ಇದನ್ನ ಟ್ರೈ ಮಾಡಿ ಆಗಲೇ ಈಗಾಗಲೇ ಹೋಗಿ ಬಂದವರಿದ್ರೆ ನಿಮಗೆ ನೆನಪು ಆಗೇ ಆಗಿರುತ್ತೆ ನೀವು ಕೂಡ ಒಮ್ಮೆ ಇದನ್ನ ಟ್ರೈ ಮಾಡೇ ಮಾಡಿರ್ತೀರಾ सो नान रेसिपी स्टार्ट मुंचे यारू नम चानल नोड़ता है प्लीज सब्सक्राइब पकदले बेल आइकॉन क्लिक ना मुंदिन वीडियो नोटिफिकेशन बरते डिफरेंट रेसिपी इष्ट आयतु प्लीज लाइक मरीबेड़ी ना फेसबुक इंस्टाग्राम अल्ली ना फॉलो माबू सो इन याके बनी नम रेसिपी स्टार्ट पाइनएप्पल फ्राइड राइस फर्स्ट बेद पाइनएप्पल ಈಗ ಸದ್ಯಕ್ಕೆ ಇಲ್ಲಿ ಸಿಗುವಂತ ಹಣ್ಣ ನಾನು ತಗೊಂಡಿದ್ದೀನಿ ಸ್ವಲ್ಪ ಕಾಯಿ ಅನ್ಸುತ್ತೆ ಬಟ್ ಇದರಿಂದ ಮಾಡಬಹುದು ಅದಾದ್ಮೇಲೆ ವೆಜಿಟೇಬಲ್ಸ್ ಒಂದು ಈರುಳ್ಳಿ ತಗೊಂಡಿದ್ದೀನಿ ಹಾಗೆ ಒಂದು 4-5 ಬೀನ್ಸ್ ತಗೊಂಡಿದ್ದೀನಿ ಸ್ವಲ್ಪ ಕ್ಯಾರೆಟ್ ಹಾಗೆ ಒಂದು ಅರ್ಧ ಕ್ಯಾಪ್ಸಿಕಂ ಸ್ವಲ್ಪ ನೆನೆಸಿದ ಬಟಾಣಿ ಒಂದು 3 ಹಸಿಮೆಣಸಿನಕಾಯಿ ಇದರಲ್ಲಿ ವೆಜಿಟೇರಿಯನ್ಸ್ ನಿಮ್ಮ ಮನೆಯಲ್ಲಿ ಯಾವುದು ಇದೆ ನೋಡಿ ವೆಜಿಟೇಬಲ್ಸ್ ಅದರಿಂದನೇ ನೀವು ಮಾಡಬಹುದು ಯಾವುದೇ ಒಂದು ಮಿಸ್ ಆದರೂ ಪರವಾಗಿಲ್ಲ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಆಮೇಲೆ ಇದು ಕಾರ್ನ್ ಮತ್ತೆ ಈರುಳ್ಳಿ ಹೂವು ಅಥವಾ ಈರುಳ್ಳಿ ತೊಪ್ಪಲ ಅಂತೀವಿ ಆಮೇಲೆ ಸ್ಪ್ರಿಂಗ್ ಆನಿಯನ್ ಅಂತ ಏನಂತೀವಲ್ಲ ಅದು ಇದು ದ್ರಾಕ್ಷಿ ಗೋಡಂಬಿ ಉಪ್ಪು ಎಣ್ಣೆ ಆಮೇಲೆ ಇದು ಸೋಯಾ ಸಾಸ್ ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ನೀವು ಇದು ಇಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿ ನೇ ಮೆಣಸನ ಕುಟ್ಕೊಳ್ಳಬಹುದು ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಅನ್ನ ಇದು ಬೆಳಗ್ಗೆ ಉಳಿದಿರುವಂತ ಅನ್ನ ಇದ್ರೂ ನೀವು ಅದರಲ್ಲಿ ಕೂಡ ಮಾಡ್ಕೊಳ್ಳಬಹುದು ಸೊ ಇದನ್ನ ಸ್ಟಾರ್ಟ್ ಮಾಡೋಕಿನ ಮುಂಚೆ ನಾವು ಪೈನಾಪಲ್ ನ ಕಟ್ ಮಾಡ್ಕೊಳ್ಳಬೇಕು ಇದು ಪೈನಾಪಲ್ ನ ಯಾತ್ರ ಕಟ್ ಮಾಡ್ಕೊಳ್ಳಬೇಕು ಅಂತಂದ್ರೆ ಅಡಿಗೆಗೂ ಬಳಸಬೇಕು ಹಾಗೆ ಇದನ್ನ ರೆಪ್ರೆಸೆಂಟ್ ಮಾಡೋದಕ್ಕೂ ಕೂಡ ಬಳಸಬೇಕು ಸೊ ಇದನ್ನ ನಾವು ಸ್ಪೆಷಲ್ ಆಗಿ ಕಟ್ ಮಾಡಬೇಕು ಸೊ ಇದು ನನಗೆ ಕಟ್ ಮಾಡಕ್ ಬರಲ್ಲ ನನ್ನ ಹಸ್ಬೆಂಡ್ ಕಟ್ ಮಾಡ್ತಾರೆ ಇದನ್ನ ಸೊ ಫಸ್ಟ್ ಈ ಇದನ್ನ ಕಟ್ ಮಾಡೋದ್ರಿಂದ ನಾನು ನಿಮಗೆ ತೋರಿಸ್ತೀನಿ ಈ ಒಂದು ಪೈನಾಪಲ್ ನ ಫಸ್ಟ್ ಈ ಒಂದು ಪೋರ್ಷನ್ ನಾವು ಕಟ್ ಮಾಡ್ಕೊಬೇಕಾಗುತ್ತೆ ನೋಡಿ ಈ ತರ ಕಟ್ ಮಾಡ್ತಾ ಇದೀನಿ ಸೋ ಇಷ್ಟು ಈ ಲೈನಕ್ಕಿಂತ ಸ್ವಲ್ಪ ಇನ್ನೂ ನಾವು ಕಟ್ ಮಾಡ್ಕೋಬಹುದು ಸೋ ಇದಕ್ಕೆ ಈಗ ನಾವು ಈ ರೌಂಡ್ ಅಲ್ಲಿ ಇರತಕ್ಕಂತದನ್ನ ಎಲ್ಲಾ ನಾವು ಕಟ್ ಮಾಡ್ಕೋಬೇಕು ಸ್ವಲ್ಪ ಸೋ ಈ ತರ ಕಟ್ ಮಾಡ್ಕೊಂಡು ಇವಾಗ ನಾವು ಒಂದೊಂದಾಗಿ ತಕ್ಕಂತ ಬರೋಣ ನೋಡೋಕೆ ಕಾಯಿ ತರ ಇದೆ ಬಟ್ ಚೆನ್ನಾಗಿ ಇದೆ ಹಣ್ಣು ಸೋ ಈ ತರ ನಿಧಾನಕ್ಕೆ ತಕ್ಕೋಬೇಕು
ಇಲ್ಲಿ ನೀವು ನೋಡಬಹುದು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡ್ಕೋಬಹುದು ಲೈಟ್ ಆಗಿ ನೋಡಬಹುದು ಈಗ ಅಂದ್ರೆ ಸರ್ವ್ ಮಾಡೋದಕ್ಕೆ ಒಂದು ಫ್ರೈಡ್ ರೈಸ್ಗೆ ಎಷ್ಟು ಹಿಡಿಯೋದಕ್ಕೆ ಬಾಲ್ ರೆಡಿ ಆಗಿದೆ ಅಷ್ಟು ಮಾತ್ರ ಸ್ಪೇಸ್ ಥೈಲ್ಯಾಂಡ್ ಅಲ್ಲಿ ಈ ತರ ಹಿಂಗ್ ಕೊಡ್ತಾರೆ ನಿಮ್ಗೆ ಪೈನಾಪಲ್ ಫ್ರೈಡ್ ರೈಸ್ ನ ಆರ್ಡರ್ ಮಾಡಿದ್ರೆ ಈ ಒಂದು ಪೈನಾಪಲ್ ಒಳಗಡೆ ಫ್ರೈಡ್ ರೈಸ್ ನ ಹಾಕಿ ಸರ್ವ್ ಮಾಡ್ತಾರೆ ಅದೊಂದು ರೆಪ್ರೆಸೆಂಟೇಷನ್ ತುಂಬಾನೇ ಚೆನ್ನಾಗಿರುತ್ತೆ ಇದರಲ್ಲಿ ಅದಕ್ಕೋಸ್ಕರ ಇವತ್ತು ಹೇಗೂ ನಾವು ಪೈನಾಪಲ್ ಫ್ರೈಡ್ ರೈಸ್ ಮಾಡ್ತಾ ಇದೀವಿ ಪೈನಾಪಲ್ ಕಟ್ ಮಾಡಬೇಕು ಇದನ್ನ ಈ ತರ ನಾವು ಕಟ್ ಮಾಡಿದೀವಿ ಇದರಲ್ಲಿ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೀವು ನೋಡಬಹುದು ಈ ತರ ಈಗ ನಾವು ಒಂದು ಪಾತ್ರೆನ ಬಿಸಿಗೆ ಇಟ್ಕೊಳ್ಬೇಕು ಅದಾದ್ಮೇಲೆ ನಾನು ಒಂದು 2-3 ಟೇಬಲ್ ಸ್ಪೂನ್ ಎಣ್ಣೆನ ಹಾಕೊಳ್ತಾ ಇದ್ದೀನಿ ಈ ಒಂದು ಅಡಿಗೆಗೆ ಕಡಿಮೆ ಎಣ್ಣೆನೆ ಯೂಸ್ ಆಗುತ್ತೆ ಜಾಸ್ತಿ ಎಣ್ಣೆ ಏನು ಬೇಡ ಇದಾದ್ಮೇಲೆ ನಾನು ದ್ರಾಕ್ಷಿ ಗೋಡಂಬಿನ ಹಾಕೊಳ್ತಾ ಇದ್ದೀನಿ ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಆಲ್ಮೋಸ್ಟ್ ಒತ್ತಿದೆ ಏನೋ ಅನ್ನಂಗೆ ಆಗ್ಬೇಕು ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಬೇಕು ಇದನ್ನ ಈಗ ನೋಡಿ ದ್ರಾಕ್ಷಿ ಗೋಡಂಬಿ ಫ್ರೈ ಆಗಿದೆ ಚೆನ್ನಾಗಿ ಕೆಂಪಾಗಿದೆ ಸೊ ಸ್ವಲ್ಪ ನಾನು ಡೆಕೋರೇಟ್ ಮಾಡಕ್ಕೆ ತಕೊಳ್ತೀನಿ ಇನ್ನ ಸ್ವಲ್ಪ ಅದರಲ್ಲೇನೆ ಬಿಡ್ತೀನಿ ಅದಾದ್ಮೇಲೆ ಸಣ್ಣಗೆ ಹೆಚ್ಕೊಂಡಿರುವಂತ ಶುಂಠಿ ಬೆಳ್ಳುಳ್ಳಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ ಇದು ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕು ಹಸಿ ವಾಸನೆ ಎಲ್ಲ ಹೋಗ್ಬೇಕು ಅದಾದ್ಮೇಲೆ ನಾನು ಇದಕ್ಕೆ ಈರುಳ್ಳಿ ಹಸಿಮೆಣಸಿನ್ಕಾಯಿ ಬೀನ್ಸ್ ಬಟಾಣಿ ಏನೆಲ್ಲ ಇಟ್ಕೊಂಡಿದ್ದೆ ನೋಡಿ ವೆಜಿಟೇಬಲ್ಸ್ ಅದನ್ನೆಲ್ಲಾನು ಹಾಕೊಳ್ತಾ ಇದ್ದೀನಿ ನನ್ಗೆ ಹಾಗೆ ಸುಮಂತರ್ಗೆ ಇಬ್ರಿಗೂನು ಬೇರೆ ಬೇರೆ ಪ್ಲೇಸ್ಗೆ ಹೋದಾಗ ಅಲ್ಲಿ ಸಿಗುವಂತ ಫೇಮಸ್ ಫುಡ್ ಐಟಮ್ಸ್ ನ ಟ್ರೈ ಮಾಡಕ್ಕೆ ತುಂಬಾನೇ ಇಷ್ಟ ಆಗುತ್ತೆ ಬಟ್ ಆದ್ರೆ ಇಲ್ಲಿ ವೆಜಿಟೇರಿಯನ್ಸ್ ಆಪ್ಷನ್ಸ್ಗೆ ತುಂಬಾನೇ ಕಡಿಮೆ ಇದೆ ಬಟ್ ಆತರ ಸಿಕ್ಕಾಗ ಅಂತರೂ ನಾವು ಎಲ್ಲದನ್ನ ಟ್ರೈ ಮಾಡ್ತೀವಿ ಈಗ ನಾನು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ತೀನಿ ತರಕಾರಿ ಬೇಯೋಕೆ ಉಪ್ಪು ಹಾಕೋದ್ರಿಂದ ಸ್ವಲ್ಪ ನೀರಿನ ಅಂಶ ಬಿಟ್ಟು ತರಕಾರಿ ಬೇಗ ಸ್ವಲ್ಪ ಬೇಯುತ್ತೆ ಇಲ್ಲಿ ಒಂದು ನೀವು ನೆನಪಲ್ಲಿ ಇಟ್ಕೊಳ್ಬೇಕು ತರಕಾರಿ ತುಂಬಾ ಬೇಯಿಸಬಾರ್ದು ಅರ್ಧಂಬರ್ಧನೇ ಇರ್ಬೇಕು ಬೇಯಿಸ್ತಾ ಇರೋದು ಒಂದು 70% ಕುಕ್ ಮಾಡಿದ್ರೆ ಸಾಕು ನಾವು ತರಕಾರಿನ ಸೊ ನೋಡ್ಬಿಟ್ಟು ಬೇಯಿಸ್ಕೊಳ್ಳಿ ತರಕಾರಿನ ಈಗ ತರಕಾರಿ ಅರ್ಧಂಬರ್ಧ ಬೆಂದಿದೆ ನಾನು ಇದಕ್ಕೆ ಇವಾಗ ಕಾರ್ನ್ ಹಾಕೊಳ್ತಾ ಇದ್ದೀನಿ ಇದು ನಾನೇನು ಕುದಿಸಿಲ್ಲ ನಾರ್ಮಲ್ ಕಾರ್ನ್ ಏನ್ ಬರುತ್ತೆ ನೋಡಿ ಹಸಿ ಕಾರ್ನ್ ಅದನ್ನೇ ಹಾಕ್ತಾ ಇದ್ದೀನಿ ಸೊ ಅದಾದ್ಮೇಲೆ ನಾನು ಈರುಳ್ಳಿ ಹೂವು ಏನಿದೆ ನೋಡಿ ಅದನ್ನ ಕೂಡ ಹಾಕ್ತಾ ಇದ್ದೀನಿ ಇದನ್ನ ಸ್ವಲ್ಪ ಲಾಸ್ಟಿಗೆನೆ ಹಾಕೊಳ್ಳಿ ಅದು ತುಂಬಾ ಬೇಯಿಸೋದು ಏನು ಅವಸರ ಇರೋದಿಲ್ಲ ಅದ್ರ ಫ್ಲೇವರ್ ಬರ್ತಾ ಇರ್ಬೇಕು ನಮ್ಗೆ ಈಗ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತ ಪೈನಾಪಲ್ ನ ಹಾಕ್ತಾ ಇದ್ದೀನಿ ಇದು ಎಷ್ಟಾದ್ರೂ ಹಾಕೊಳ್ಬಹುದು ಅಷ್ಟೇ ಇಷ್ಟೇ ಅಂತ ಏನು ಇಲ್ಲ ನಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ನೋಡಿ ಹಾಕೊಳ್ಳಿ ನಿಮ್ಗೆ ಫ್ಲೇವರ್ ಜಾಸ್ತಿ ಇಷ್ಟ ಇತ್ತು ಅಂತಂದ್ರೆ ಪೈನಾಪಲ್ ಜಾಸ್ತಿ ಹಾಕೊಳ್ಳಿ ಸೊ ಪೈನಾಪಲ್ ಎಲ್ಲ ಹಾಕೊಂಡು ಒಂದ್ ಸ್ವಲ್ಪ ಹೊತ್ತು ಕುಕ್ ಮಾಡ್ಬೇಕು ಮತ್ತೆ ತೀರಾ ಕುಕ್ ಕೂಡ ಆಗ್ಬಾರ್ದು ಸ್ವಲ್ಪ ಬೇಯಿದ್ರೆ ಸಾಕು ನಾನು ಅವಾಗ್ಲೇ ಸ್ವಲ್ಪ ತರಕಾರಿ ಬೇಯಲಿ ಅಂತ ಹೇಳಿ ಉಪ್ಪನ್ನ ಹಾಕಿದ್ದೆ ಇವಾಗ ನಾವು ಅನ್ನಕ್ಕೂ ಸೇರಿಸಿ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟನ್ನ ನೋಡಿ ಉಪ್ಪನ್ನ ಹಾಕಿ ಕಲ್ಸ್ಕೊಳ್ಳಿ ಇವಾಗ ಇದಕ್ಕೆ ನಾನು ಸ್ವಲ್ಪ ಸೋಯಾ ಸಾಸ್ ನ ಹಾಕೊಳ್ಳಿ ಒಂದು 1/2 ಟೇಬಲ್ ಸ್ಪೂನ್ ಹಾಕೊಳ್ಳಿ ಸಾಕು ಇಲ್ಲ ಅಂತಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಬರುತ್ತೆ ಅದರದ್ದು ಟೇಸ್ಟ್ ಸೊ ಅದಕ್ಕೆ ನಾನು ಒಂದು 1/2 ಸ್ಪೂನ್ ಸೋಯಾ ಸಾಸ್ ನ ಹಾಕೊಳ್ತಾ ಇದ್ದೀನಿ ಆಮೇಲೆ ಅನ್ನ ಹಾಕೊಳ್ತಾ ಇದ್ದೀನಿ ಉಳಿದಿರೋ ಅನ್ನ ಇತ್ತು ಅಂತಂದ್ರೆ ನೀವು ಇತರ ಟೇಸ್ಟಿ ಆಗಿ ಫ್ರೈಡ್ ರೈಸ್ ಮಾಡ್ಕೊಂಡು ತಿನ್ಬೋದು ನೋಡಿ ಅಂದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ ನಿಮ್ಗೂನು ಇಷ್ಟ ಆಗುತ್ತೆ ಸೊ ಇವಾಗ ನಾನು ಮೆಣಸಿನ ಪುಡಿನ ಹಾಕ್ತಾ ಇದ್ದೀನಿ ಇದನ್ನು ಅಷ್ಟೇ ನೀವು ಆಗ್ಲೇ ಮೆಣಸಿನ್ಕಾಯಿ ಹಾಕಿದ್ದೀರಾ ಸೊ ನೋಡ್ಬಿಟ್ಟು ಹಾಕೊಳ್ಳಿ ಖಾರಕ್ಕೆ ತಕ್ಕಷ್ಟು ಹಾಕೊಳ್ಳಿ ಸೊ ಇದೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ ನಾನು ಸ್ವಲ್ಪ ಪೈನಾಪಲ್ ಜ್ಯೂಸ್ ನ ಹಾಕೊಳ್ತಾ ಇದ್ದೀನಿ ಹೆಚ್ಚು ಬೇಕಾದ್ರೆ ಬರುತ್ತೆ ನೋಡಿ ಜ್ಯೂಸು ಅದನ್ನ ಹಾಕೊಂಡ್ರು ಸಾಕು ನಿಮ್ಗೆ ಪೈನಾಪಲ್ ಜ್ಯೂಸ್ ಇಲ್ಲ ಅಂತಂತಂದ್ರೆ ಕೂಡ ನೀವು ನಿಂಬೆಹಣ್ಣು ಕೂಡ ಇದಕ್ಕೆ ಹಿಂಡ್ಕೊಳ್ಬಹುದು ಹಾಗೆ ನೀವು ಇದಕ್ಕೆ ಪನ್ನೀರ್ನ ಕೂಡ ಫ್ರೈ ಮಾಡಿ ಹಾಕೊಳ್ಬಹುದು ಇದೀವಾಗ ಆಯ್ತು ಫ್ರೈಡ್ ರೈಸ್ ಆಯ್ತು ಈಗ ಸರ್ವ್ ಮಾಡ್ಕೊಳ್ಳೋಣ ಸರ್ವ್ ಮಾಡೋದು ವಿಶೇಷತೆ ಅಂತ ಹೇಳಿದೆ ಸೊ ನಿಮ್ಗೆ ಅದನ್ನ ಕೂಡ ತೋರಿಸ್ತೀನಿ ನಾನು ನಾವೇನು ಪೈನಾಪಲ್ ನ ಬೌಲ್ ತರ ಕಟ್ ಮಾಡ್ಕೊಂಡಿದೀವಿ ನೋಡಿ ಅದ್ರಲ್ಲಿನೇ ನಾವು ಫ್ರೈಡ್ ರೈಸ್ ನ ಸರ್ವ್ ಮಾಡ್ಕೊಳ್ಬೇಕು ಸೊ ಇದು ಫ್ರೈಡ್ ರೈಸ್ ಬಿಸಿ ಬಿಸಿ ಇದ್ದಾಗೇನೆ ಅದ್ರೊಳಗಡೆ ಹಾಕ್ಬೇಕು ಅವಾಗ ಅದ್ರೊಳಗಿರೋ ಫ್ಲೇವರ್ ಇದ್ರಲ್ಲಿ ಬಿಡುತ್ತೆ ಸೊ ಚೆನ್ನಾಗ್ ಅನ್ಸುತ್ತೆ ತಿಂತಾ ಇರ್ಬೇಕಾದ್ರೆ ನಮ್ಗೆ ನಾನು ಇವಾಗ ಬಿಸಿ ಬಿಸಿ ಫ್ರೈಡ್ ರೈಸ್ ನ ಪೈನಾಪಲ್ ಒಳಗಡೆ ಹಾಕ್ತಾ ಇದ್ದೀನಿ ನಾವು ಹೋಟೆಲ್ ಎಲ್ಲ ಏನಾದ್ರು ಆರ್ಡರ್ ಮಾಡಿದ್ರೆ ಅವ್ರು ಈ ತರ ಮೇಲ್ಗಡೆ ಮುಚ್ಚಿಬಿಟ್ಟು ಕೊಡ್ತಾರೆ
ಸೊ ಮಕ್ಳಿಗೆ ಅಥವಾ ನಮ್ಗೆ ಆಯ್ತು ಅದೊಂದು ಓಪನ್ ಮಾಡಿದಾಗ ಈ ತರ ಕಾಣಿಸಿದ್ರೆ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ನೋಡೋಕೆ. ನಾನಿವತ್ತು ನಿಮ್ಗೆ ಅದನ್ನ ಮುಚ್ಚಿ ತೋರ್ಸೋಕೆ ಆಗಿಲ್ಲ, ಯಾಕೆಂದ್ರೆ ನಾನು ಮೇಲ್ಗಡೆ ಡೆಕೋರೇಷನ್ ಮಾಡಿದ್ದೆ. ನನಗೆ ಅವಾಗೆ ತೆಗ್ದಿಟ್ಕೊಂಡಿದ್ದಲ್ಲ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಗೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಕೂಡ ಉಳಿಸಿದ್ದೆ, ಅದರಿಂದನೇ ನಾನು ಡೆಕೋರೇಟ್ ಮಾಡ್ತಾ ಇದ್ದೀನಿ. ನೋಡಿದ್ರೇನೆ ತಿನ್ಬೇಕು ಅನ್ಸ್ತಾ ಇದೆಯಲ್ಲ, ಎಷ್ಟು ಕಲರ್ಫುಲ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಿಮ್ಗೂ ಎಲ್ಲರಿಗೂ ಹಂಗ ಅನ್ಸ್ತಾ ಇರತ್ತೆ ಅಂತ ಅನ್ಕೊಂಡಿದೀನಿ. ಸೊ ಟ್ರೈ ಮಾಡಿ ಒಂದ್ಸತಿ. ನೋಡಿದ್ರಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ, ನಂಗೂ ತುಂಬಾ ಖುಷಿ ಆಗ್ತಾ ಇದೆ ಇದನ್ನ ಮಾಡ್ಬಿಟ್ಟು. ಬಟ್ ಏನಾದ್ರೆ ಚೂರು ಬೇಜಾರು ಇದ್ರ ಜುಟ್ಟಿಲ್ಲ, ಇದು ಇದ್ದಿದ್ರೆ ಇನ್ನ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಿ, ತುಂಬಾನೇ ಈಸಿ. ಏನ್ ತರಕಾರಿ ಇದೆ ಅದನ್ನೆಲ್ಲ ಹಾಕ್ಬಿಟ್ಟು ಪೈನಾಪಲ್ ಒಂದಿದ್ರೆ ಆಯ್ತು, ಪೈನಾಪಲ್ ಫ್ರೈಡ್ ರೈಸ್ ನ ಮಾಡ್ಕೊಳ್ಬಹುದು. ತುಂಬಾ ಸುಲಭವಾಗಿರುವಂತದ್ದು, ಆರಾಮಾಗಿ ಮಾಡ್ಕೊಳ್ಬಹುದು ನೀವು. ಹಾಗೆ ನಿಮ್ಗೆ ಏನಾದ್ರು ಥೈಲ್ಯಾಂಡ್ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಎಲ್ಲ ಬೇಕಾಗಿತ್ತು ಅಂತಂದ್ರೆ, ನಾನು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ವಿಡಿಯೋಸ್ ಮಾಡ್ತೀನಿ. ನಿಮ್ಗೆ ಥೈಲ್ಯಾಂಡ್ ಬಗ್ಗೆ ನಾನು ಮಾಹಿತಿ ಈಗ ಹೇಳಿದ ತಕ್ಷಣ ಹೀಗೆ ಕೊಡಕ್ಕಾಗಲ್ಲ, ಈಗ ಕೊಟ್ಟರು ನಿಮ್ಗೆ ನೆನಪಲ್ಲಿ ಉಳಿಯಲ್ಲ, ಹಾಗೆ ಅದು ವರ್ಕೌಟ್ ಆಗೋದಿಲ್ಲ. ಸೊ ಇದೆಲ್ಲ ಮುಗಿಲಿ, ಈ ಲಾಕ್ ಡೌನ್ ಇದೆಲ್ಲವೂ ಸ್ಟಾಪ್ ಆದ್ಮೇಲೆ ಹೋಗಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಮತ್ತೆ ಆಸ್ ಯೂಶುವಲ್ ಫ್ಲೈಟ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ನಿಮ್ಗೆ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ತುಂಬಾ ಜನ ಮಲೇಷ್ಯಾ ಬಗ್ಗೆನು ಕೇಳಿದ್ರಿ, ಸಿಂಗಾಪುರ್ ಬಗ್ಗೆನು ಕೇಳಿದ್ರಿ. ಸೊ ಕಂಪ್ಲೀಟ್ ಡೀಟೇಲ್ಸ್ ನಾನು ಇದೆಲ್ಲ ಆದ್ಮೇಲೆ ನಿಮ್ಗೆ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ನೀವು ಯಾವ ತರ ಪ್ಲಾನ್ ಮಾಡ್ಬೋದು, ಅದ್ರ ಬಜೆಟ್ ಎಷ್ಟ್ ಆಗುತ್ತೆ, ಹಾಗೆ ಎಲ್ಲಿ ಉಳ್ಕೊಳ್ಬಹುದು, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾ ನಿಮ್ಗೆ ಬೇಕು ಅಂತ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಮುಂದೆ ಬರುವಂತ ದಿನಗಳಲ್ಲಿ ಅದರ ಬಗ್ಗೆ ವಿಡಿಯೋಸ್ ಮಾಡಿ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಯಾಕೆಂದ್ರೆ ನಾವೇ ಅಲ್ಲಿ ಹೋಗಿ ಬಂದಿದ್ದೀನಿ, ಸೊ ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಅಲ್ಲಿ ಹೋಗಿರೋದು ಏನಾಗುತ್ತೆ, ಖರ್ಚು ಎಷ್ಟಾಗುತ್ತೆ, ಎಲ್ಲ ಅದ್ರ ಬಗ್ಗೆ ತಿಳಿಸ್ಬೋದು ನಿಮ್ಗೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡೋಣ, ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್. ಹಾಗೆ ಈ ಒಂದು ರೆಸಿಪಿ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣುವಂತ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಗೆ ಶೇರ್ ಮಾಡಿ, ಲಾಕ್ಡೌನ್ ಟೈಮಲ್ಲಿ ಈ ಒಂದು ಡಿಫ್ರೆಂಟ್ ರೆಸಿಪಿನ ಟ್ರೈ ಮಾಡಿ. ಸೊ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಇದೆ ನಾವು ಥೈಲ್ಯಾಂಡ್ ಅಲ್ಲಿ ತಿಂದಿದ್ವಿ ಅಲ್ಲ, ಅದ್ರಂಗೇನೆ ಟೇಸ್ಟ್ ಬಂದಿದೆ. ಸೊ ಎಕ್ಸಾಕ್ಟ್ ಅದ್ರಂಗೇನೆ ಬಂದಿದೆ. ಇದರಲ್ಲಿ ರೆಗ್ಯುಲರ್ ಫ್ರೈಡ್ ರೈಸ್ ಎಲ್ಲ ಏನ್ ತಿಂತೀವಲ್ಲ ಅದಕ್ಕಿಂತ ಡಿಫ್ರೆಂಟ್ ಆಗಿದೆ. ಪೈನಾಪಲ್ದು ಫ್ಲೇವರ್ ಜಾಸ್ತಿ ಬರುತ್ತೆ ಇದರಲ್ಲಿ, ಹಾಗೆ ದ್ರಾಕ್ಷಿ ಗೋಡಂಬಿ ಅದು ಮಧ್ಯ ಮಧ್ಯ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಅದನ್ನ ಚೆನ್ನಾಗಿ ಹಾಕೊಳ್ಳಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಬರ್ತಾ ಇದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಹಾಗೆ ಇದ್ರಲ್ಲಿ ಹಾಕಿರೋದ್ರಿಂದ ಪ್ರತಿ ಒಂದು ಸ್ಪೂನ್ ನಾವೇನ್ ತಿಂತೀವಿ ನೋಡಿ, ಅದು ಎಲ್ಲವೂ ಒಂಥರ ಪೈನಾಪಲ್